ಇನ್ನು ಬಗೆದಷ್ಟು ಬಯಲಾಗ್ತಾ ಇದೆ ಪಿಎಸ್ಐ ಅಕ್ರಮದ ರಹಸ್ಯ ಒಬ್ಬೊಬ್ಬ ಆರೋಪಿಗಳಿಂದಲೂ ಸಹ ಒಂದೊಂದು ಪವಾಡ ಬಯಲಾಗ್ತಾ ಇದೆ ಎಇ ಮಂಜುನಾಥ್ ಮೇಳಕುಂದಿ ಹಿನ್ನೆಲೆಗೆ ಸಿಐಡಿ ಅಧಿಕಾರಿಗಳು ಫುಲ್ ಶಾಕ್ ಗೆ ಒಳಗಾಗಿಬಿಟ್ಟಿದ್ದಾರೆ ಅಕ್ರಮ ಕೇಸ್ನಲ್ಲಿ 2021 ರಂದು ಜೈಲಿಗೆ ಹೋಗಿದ್ರು ಮೇಳಕುಂದಿ ಮೇಲಾಧಿಕಾರಿಗಳನ್ನು ಯಾಮಾರಿಸಿ ಮೆಡಿಕಲ್ ಲೀವ್ ಅನ್ನು ಈತ ಪಡೆಕೊಂಡಿದ್ದ ಅನ್ನುವಂತ ಒಂದು ಮಾಹಿತಿ ಸಿಗ್ತಾ ಇದೆ ಗಮನಿಸ್ತಾ ಇದೀವಿ ನೋಡಿ ಈ ಎಇ ಮಂಜುನಾಥ್ ಮೇಳಕುಂದಿಯ ಹಿನ್ನೆಲೆ ಏನು ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ ಈತನ ಒಂದು ಬ್ಯಾಕ್ಗ್ರೌಂಡ್ ಏನು ಆತ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಇದರಲ್ಲಿ ಜೊತೆಗೆ ಸರ್ಕಾರಿ ಇಲಾಖೆಯ ಅಧಿಕಾರಿ ಆತ ಎಇ ಆದರೂ ಸಹ ಈ ರೀತಿಯಾಗಿ ಆತ ಮೇಲಾಧಿಕಾರಿಗಳಿಗೆ ಯಾಮಾರಿಸಿ ಮೆಡಿಕಲ್ ಲೀವ್ ಅನ್ನು ಪಡೆಕೊಂಡು ಆತ ತನ್ನದೇ ಆದಂತ ಸ್ವ ಒಂದು ಕೆಲಸಕ್ಕೋಸ್ಕರ ಸ್ವಹಿತಾಸಕ್ತಿ ಕೆಲಸಕ್ಕೋಸ್ಕರ ಈ ರೀತಿಗೆ ಅಕ್ರಮದಲ್ಲಿ ತೊಡಗಿಕೊಳ್ಳೋದಕ್ಕೋಸ್ಕರ ಮೆಡಿಕಲ್ ಲೀವ್ ಅನ್ನು ಹಾಕೊಂಡಿದ್ದ ಅನ್ನೋದು ಸೋ ಹಾಗಾಗಿ ಸಿಐಡಿ ಅಧಿಕಾರಿಗಳಿಗೆ ಸಿಗ್ತಾ ಇರತಕ್ಕಂತ ಮಾಹಿತಿಯಿಂದ ನಿಜಕ್ಕೂ ಅವರೇ ಶಾಕ್ಗೆ ಒಳಗಾಗ್ತಾ ಇದ್ದಾರೆ ಯಾಕಂದ್ರೆ ಒಬ್ಬೊಬ್ಬ ಆರೋಪಿಗಳ ಹಿನ್ನೆಲೆಯನ್ನ ಕೆದಕ್ತಾ ಹೋದಷ್ಟು ಅದು ತುಂಬಾ ಆಳವಾಗಿ ಇಳಿತಾ ಇದೆ ಯಾಕೆಂದ್ರೆ ಅವರ ಕಾರ್ಯಾಚರಣೆ ಅಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿತ್ತು ಅನ್ನೋದು ಈ ಒಂದು ಪ್ರಕರಣದ ಬೇರುಗಳು ಬೇರೆ ಬೇರೆ ಕಡೆ ವಿಸ್ತರಿಸ್ಕೊಂಡಿರ್ತಕ್ಕಂಥದ್ದು ವ್ಯಾಪಿಸ್ಕೊಂಡಿರ್ತಕ್ಕಂಥದ್ದನ್ನು ಸಹ ನಾವು ನೋಡ್ತಾ ಇದ್ದೀವಿ PWD ಪರೀಕ್ಷೆಯಲ್ಲೂ ಸಹ ಅಕ್ರಮ ನಡೆಸಿರ್ತಕ್ಕಂಥ ಆರೋಪ ಮಂಜುನಾಥ್ ಮೇಲೆ ಕೇಳಿ ಬರ್ತಾ ಇದೆ ಬೆಂಗಳೂರಿನ ಅನ್ನಪೂರ್ಣೇಶ್ವರಿ ನಗರ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿತ್ತಂತೆ ಅಕ್ರಮ ಕೇಸ್ನಲ್ಲಿ ಈತ ಈ ಹಿಂದೆ ಜೈಲಿಗೂ ಸಹ ಹೋಗಿ ಬಂದಿದ್ದ ಅದು ಯಾವಾಗ ಕಳೆದ ವರ್ಷ 2021 ಈತ ಜೈಲಿಗೆ ಹೋಗಿ ಬಂದಿದ್ದಂತೆ ಅದು ಅಕ್ರಮ ಕೇಸ್ನಲ್ಲೇ ಮೇಲಾಧಿಕಾರಿಗಳನ್ನು ಯಾಮಾರಿಸಿ ಮೆಡಿಕಲ್ ಲೀವ್ ಅನ್ನು ಪಡ್ಕೊಂಡಿದ್ದ ಆದ್ರೆ ಇದು ಯಾರಿಗೂ ಗೊತ್ತೇ ಇರಲಿಲ್ಲ ಈತ ಜೈಲಿಗೆ ಹೋಗಿ ಬಂದಿರತಕ್ಕಂತ ವಿಚಾರ ಗೊತ್ತಾಗದೆ ಆ ಜೈಲಲ್ಲಿ ಇದ್ದಂತ ಸಂದರ್ಭದಲ್ಲಿ ಈತ ಏನ್ ಮಾಡಿದ್ದ ರೀಸನ್ ಕೊಡಬೇಕಲ್ವಾ ಹಾಗಾಗಿ ಈತ ಮೆಡಿಕಲ್ ಲೀವ್ ಅನ್ನುವಂತ ಒಂದು ವಿಚಾರವನ್ನ ಆತ ಅಲ್ಲಿ ಪ್ರಸ್ತಾಪ ಮಾಡಿದ್ದ ಸುಳ್ಳು ದಾಖಲೆಯನ್ನ ಕೊಟ್ಟು ಮಂಜುನಾಥ್ ಮೇಳಕುಂದಿ ಹೊರಗಡೆ ಬಂದಿದ್ದ ಇದೆಲ್ಲವನ್ನ ಗಮನಿಸ್ತಾ ಇದ್ರೆ ಈ ಎಇ ಮಂಜುನಾಥ್ ಮೇಳಕುಂದಿಯ ಹಿನ್ನೆಲೆ ನಿಜಕ್ಕೂ ಒಂದು ರೀತಿಗೆ ಭಯಂಕರವಾಗಿದೆ ಏಕೆಂದ್ರೆ ಈತ ಈ ರೀತಿಯಾಗಿ ಅಕ್ರಮದಲ್ಲಿ ತೊಡಗಿಕೊಳ್ಳೋದಿಕ್ಕೆ ಆತನ ಬ್ಯಾಕ್ಗ್ರೌಂಡ್ ಅಷ್ಟೇ ಸ್ಟ್ರಾಂಗ್ ಆಗಿರಬೇಕು ಜೊತೆಗೆ ಆತನ ಕಾಂಟ್ಯಾಕ್ಟ್ಸ್ ಸಹ ಅಷ್ಟೇ ಸ್ಟ್ರಾಂಗ್ ಆಗಿರಬೇಕು ಇಲ್ಲಾಂದ್ರೆ ಇಂಥ ದೊಡ್ಡ ಕೋಟಿ ಕೋಟಿ ಮೊತ್ತದ ಈ ಒಂದು ವಹಿವಾಟಿನಲ್ಲಿ ಅಕ್ರಮ ವಹಿವಾಟಿನಲ್ಲಿ ತೊಡಗಿಕೊಳ್ಳೋದಿಕ್ಕೆ ಸಾಧ್ಯ ಇಲ್ಲ ಈ ಹಿಂದೆ ಈತನಿಗೆ ಅನುಭವ ಇದೆ ನೋಡಿ ಅಕ್ರಮ ಕೇಸ್ನಲ್ಲಿ 2021 ಆತ ಆಲ್ರೆಡಿ ಜೈಲಿನ ಮೆಟ್ಟಿಲನ್ನ ಹತ್ತು ಬಂದಿದ್ದ ಈಗ ಮತ್ತೆ ಅಂಥದ್ದೇ ಒಂದು ಪ್ರಕರಣದಲ್ಲಿ ಈಗ ಸಿಲುಕ್ ಹಾಕೊಂಡಿರ್ತಕ್ಕಂಥದ್ದು ಪಾಪ ಈ ಮಂಜುನಾಥ್ ತಂದೆ ಏನಿದ್ದಾರಲ್ಲ ಇವರು ಸಹ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿ ನಿವೃತ್ತಿಯನ್ನು ಪಡ್ಕೊಂಡಿರ್ತಕ್ಕಂಥವ್ರು ಅವರೇ ಸ್ವತಃ ಮಂಜುನಾಥ್ ಕೇಳಿದ್ರು ದಯವಿಟ್ಟು ನಿನ್ನ ಮನೆಗೆ ಬರಬೇಡ ಹೋಗಿ ಸರೆಂಡರ್ ಆಗು ನೀನಾಗೆ ನೀನು ಹೋಗಿ ಸರೆಂಡರ್ ಆಗು ತಪ್ಪು ಮಾಡಿದ್ದೀಯ ನೀನು ನಾನು ಒಬ್ಬ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿದಂಥವನೇ ಆಗಿದ್ದೀನಿ ಯಾಕೆ ತುಂಬ ಕಷ್ಟಪಟ್ಟು ಓದದಂತಹ ಅಭ್ಯರ್ಥಿಗಳಿಗೆ ಮೋಸ ಮಾಡುವಂಥ ಕೆಲಸದಲ್ಲಿ ನೀನಿದೆಯಾ ಅಂತ ಏನೋ ಹೇಳಿದ್ರಂತೆ ಹಾಗಾಗಿಯೇ ಮಂಜುನಾಥ್ ಬಂದು ಆತನೇ ಸರೆಂಡರ್ ಆದ ಒಂದು ಸಂದರ್ಭದಲ್ಲಿ ಸಿಐಡಿ ಅಧಿಕಾರಿಗಳ ಮುಂದೆ ಆತನೇ ಸರೆಂಡರ್ ಆಗಿರ್ತಕ್ಕಂಥದ್ದು ಸೊ ಹಾಗಾಗಿ ಈ ಹಿಂದಿನ ಪ್ರಕರಣಗಳನ್ನು ಕೆದಕಿದಂಥ ಸಂದರ್ಭದಲ್ಲಿ ಈತ ಕೇವಲ ಇದು ಒಂದು ಪ್ರಕರಣದಲ್ಲಿ ಮಾತ್ರ ಭಾಗಿಯಾಗಿರ್ತಕ್ಕಂಥದ್ದು ಏನು ಹೊಸದೇನಲ್ಲ ಈತನಿಗೆ ಈ ಹಿಂದೆಯೂ ಸಹ ಈ ರೀತಿಯಾದಂಥ ಅಕ್ರಮ ಪ್ರಕರಣದಲ್ಲಿ ಭಾಗಿಯಾಗಿ ಜೈಲಿಗೂ ಸೇರಿ ವಾಪಸ್ ಬಂದಿರತಕ್ಕಂಥ ಉದಾಹರಣೆ ಇದೆ